Hello students, welcome back. This is my 12th class on the topic some basic principles and techniques. Last class we have discussed about different inductive effect, resonance effect and all, hyperconjugation. So in today's class we are going to learn types of organic reactions. So, we are not going to study about this in detail, just I am giving you hint about this types of organic reactions. So, all the details of this organic types of organic reactions are, you are going to study that in second PUC, okay. So, first one is substitution reaction. First type is substitution reaction. Substitute. What's the meaning of substitute? Substitute andre enu? Ivaga neevu en yado ondu game irutte. Game alli extra players irthare alva. Here it will not extra players alla iralla. Nan just example kodtiradu. Yen maartare? Ivaga aata aadtirbekadre yarigo injury aitu. Athava eno ond aitu chanaga aadtilla antadre yen maartare? With most efficient guy ಯಾರೋ ಒಬ್ಬರು ಎಫಿಷಿಯೆಂಟ್ ಆಗಿದ್ರೆ ಅವ್ರನ್ನ ತೊಗೊಂಬಂದು ಇವ್ರ ಪ್ಲೇಸಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ತಾರೆ. ಅದೇ ಥರ ಇಲ್ಲಿ ಏನಾಗುತ್ತೆ, ಇನ್ ಕೇಸ್ ಆಫ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್, ಒನ್ ಮಾಲಿಕ್ಯೂಲ್ ಆರ್ ಒನ್ ಆಟಮ್ ವಿಲ್ ಬಿ ಸಬ್ಸ್ಟಿಟ್ಯೂಟೆಡ್ ಬೈ ಅನದರ್ ಆಟಮ್. ಎರಡು ರಿಯಾಕ್ಟೆಂಟ್ಸ್ ಇರುತ್ತೆ, ಎರಡು ರಿಯಾಕ್ಟೆಂಟ್ಸಲ್ಲಿ ಒನ್ ರಿಯಾಕ್ಟೆಂಟಲ್ಲಿರೋ ಒನ್ ಆಟಮ್ ಅಥವಾ ಒನ್ ಆರ್ ಮೋರ್ ಆಟಮ್, ಓಕೆ, ಅದನ್ನು ಇನ್ನೊಂದು ಆಟಮ್ ಬಂದು ರೀಪ್ಲೇಸ್ ಮಾಡುತ್ತೆ, ಸಬ್ಸ್ಟಿಟ್ಯೂಟ್ ಮಾಡುತ್ತೆ. ದಟ್ ಈಸ್ ನಥಿಂಗ್ ಬಟ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್. ನಿಮಗೆ ಇದನ್ನೆಲ್ಲ ಕೇಳಲ್ಲ, ಜಸ್ಟ್ ನಮ್ಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇರೋದು ಅಷ್ಟೇ. ಸೊ ಲೆಟ್ ಮಿ ಗಿವ್ ಎನ್ ಎಕ್ಸಾಂಪಲ್ ಆ್ಯಂಡ್ ಎಕ್ಸ್ಪ್ಲೇನ್. ಸಿ ಹೆಚ್ ಫೋರ್, ವಾಟ್ ಇಸ್ ದಿಸ್? ಮೀಥೇನ್. ವೆನ್ ಮೀಥೇನ್ ರಿಯಾಕ್ಟ್ಸ್ ವಿತ್ ಕ್ಲೋರಿನ್ Cl2, ಐ ವಿಲ್ ರೈಟ್ ಡೀಟೇಲ್ ಸ್ಟ್ರಕ್ಚರ್ ಆಫ್ ದಿಸ್ ಸೊ ದ್ಯಾಟ್ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ಈಸಿಲಿ. CH, H, H, H. This is methane. When methane reacts with chlorine Cl2, what it gives? It will, in presence of H nu, that is sunlight. Sunlight presence alli bekadre yen madutte? One chlorine atom will replace hydrogen. Chlorine atom yen madutte? Hydrogen na replace madutte. Substitute madutte. So it, the product will be HCHHCl + HCl. ಏನಾಯಿತು ಇಲ್ಲಿ, ಹೈಡ್ರೋಜನ್ ಆಟಮ್ ಇರೋದನ್ನ ಕ್ಲೋರಿನ್ ಏನು ಮಾಡ್ತಾ ಇದೆ, ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದೆ. ದಿಸ್ ಈಸ್ ನಥಿಂಗ್ ಬಟ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್. ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ನಲ್ಲಿ ಏನಾಗುತ್ತೆ, ಒನ್ ಆಟಮ್ ಇನ್ ಅ ರಿಯಾಕ್ಟೆಂಟ್ ಇಸ್ ಸಬ್ಸ್ಟಿಟ್ಯೂಟೆಡ್ ಬೈ ಅನದರ್ ಆಟಮ್, ನಾಟ್ ಓನ್ಲಿ ಒನ್ ಆರ್ ಮೋರ್ ಆಟಮ್ಸ್. ಓಕೆ, ಹಿಯರ್ ಐ ಹ್ಯಾವ್ ಗಿವನ್ ಎಕ್ಸಾಂಪಲ್ ಆಫ್ ಸಬ್ಸ್ಟಿಟ್ಯೂಷನ್ ಆಫ್ ಓನ್ಲಿ ಒನ್ ಆಟಮ್. ಸೊ ಒನ್ ಆಟಮ್ ಈಸ್ ಸಬ್ಸ್ಟಿಟ್ಯೂಟೆಡ್ ಬೈ ಅನದರ್ ಆಟಮ್. ಒಂದು ರಿಯಾಕ್ಟೆಂಟಲ್ಲಿ ಒನ್ ಅಥವಾ ಅದಕ್ಕಿಂತ ಜಾಸ್ತಿ ಆಟಮ್ಸ್ ಏನಾಗುತ್ತೆ, ಸಬ್ಸ್ಟಿಟ್ಯೂಟ್ ಆಗುತ್ತೆ, ಬೇರೆ ಆಟಮಿಂದ ಸಬ್ಸ್ಟಿಟ್ಯೂಟ್ ಆಗುತ್ತೆ. ಬೇರೆ ಆಟಮ್ ಬಂದು ಏನು ಮಾಡ್ತು, ಇದನ್ನು ಹೈಡ್ರೋಜನ್ನ ರೀಪ್ಲೇಸ್ ಮಾಡ್ತಾ ಇದೆ. ಸೊ ಹೈಡ್ರೋಜನ್ ಆಟಮ್ ಇಸ್ ಸಬ್ಸ್ಟಿಟ್ಯೂಟೆಡ್ ಬೈ ಕ್ಲೋರಿನ್, ಕ್ಲೋರಿನ್ ಇಸ್ ರೀಪ್ಲೇಸಿಂಗ್ ಹೈಡ್ರೋಜನ್ ಆಟಮ್. ದಿಸ್ ಇಸ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್. ಓಕೆ, ನೆಕ್ಸ್ಟ್ ಒನ್ ಇಸ್ ಎಡಿಷನ್ ರಿಯಾಕ್ಷನ್. ನೆಕ್ಸ್ಟ್ ಇಸ್ ಎಡಿಷನ್ ರಿಯಾಕ್ಷನ್. ಎಡಿಷನ್ ರಿಯಾಕ್ಷನ್ ಅಂದರೆ ಏನು? ಆ್ಯಸ್ ದ ನೇಮ್ ಇಂಡಿಕೇಟ್ಸ್, ಆ್ಯಡಿಂಗ್ ಸಮ್ ರಿಯೇಜೆಂಟ್. ಯಾವುದೋ ಒಂದು ಮೊಲಿಕ್ಯೂಲ್ ಇರುತ್ತೆ, ಅದಕ್ಕೆ ಏನು ಮಾಡ್ತೀರಾ, ಬೇರೆ ಮೊಲಿಕ್ಯೂಲ್ನ ಅಥವಾ ಬೇರೆ ಆಟಮ್ನ ಆ್ಯಡ್ ಮಾಡ್ತೀರಾ. ದಟ್ ಇಸ್ ನಥಿಂಗ್ ಬಟ್ ಎಡಿಷನ್ ರಿಯಾಕ್ಷನ್. ಎಡಿಷನ್ ರಿಯಾಕ್ಷನ್ನಲ್ಲಿ ಯು ಆರ್ ಗೋಯಿಂಗ್ ಟು ಆ್ಯಡ್ ಸಮ್ ಮೊಲಿಕ್ಯೂಲ್ಸ್ ಅಕ್ರಾಸ್ ದ ಡಬಲ್ ಬಾಂಡ್. ಡಬಲ್ ಅಥವಾ ಟ್ರಿಪಲ್ ಬಾಂಡ್ ಇರಬೇಕಾದ್ರೆ ಏನಾಗುತ್ತೆ? ಸೊ ಲೆಟ್ ಮಿ ಟೇಕ್ ಎಕ್ಸಾಂಪಲ್ ಆ್ಯಂಡ್ ಎಕ್ಸ್ಪ್ಲೇನ್. CH2 H H C H H. What is the name of this compound? C2H2. Ethene. This is ethene. It contains a double bond. When you treat it with Br2, bromine, what will happen? This erdu bromine atom ide illi, Br
One bromine will go and attach to this carbon atom. Another bromine will go and attach to this carbon atom. And this double bond will break. Double bond break agi, pi bond break agatte. So bromine molecules will attach to carbon atom across the double bond. So yenaitu, we are adding bromine to this compound. Yen maadta idivi, bromine na ee compound ge add maadta idivi. So yen product sigutte nimge, CHHBr single bond CHHBr. This is nothing but addition reaction. Addition reaction alli yen aagta ide, we are adding some atom or group of atoms to a molecule which contains double bond, or we are adding this atoms to the atoms which are adjacent to or which are joined by double bond athava triple bond bekadru irabahudu. Double bond athava triple bond ira molecule ge en martivi, bere atom na add martivi. This is nothing but addition reaction. Okay, next is elimination reaction. Next reaction is, third reaction is elimination reaction. What is elimination reaction? Elimination andre yenu, we are eliminating some molecule. One this yavda one molecule eliminate aagabahudu. Reaction aagbekadre yenagutte, one molecule will be eliminated. That may be water adru aagirabahudu, ammonia yavd bekadru aagirabahudu. One molecule will be eliminated. Okay, let me take an example. CH3 CH H H H CH H OH. What is the name of this compound? Two carbon atoms, so eth OL functional group, so ethanol is its IUPAC name. So what will happen? Ethanol will eliminate one water molecule to become ethene. It will form CH2 double bond CH2 plus H2O. Yen agutte, water molecule will be eliminated. Water molecule eliminate aagi yen agutte, double bond formation agutte. This is about your elimination reaction. Elimination reaction alli yavdo ondu simple molecule eliminate agutte, reaction aagbekadre. Okay, next last one is rearrangement reaction. Fourth one is rearrangement reaction. What is rearrangement? Rearrangement andre yenu? So yavdo ondu molecule alli ad bere enu participate madalla, yavdo elimination kuda agalla, illi addition kuda agalla. Yenagutte, molecules will rearrange. Adralli atoms yenagutte, molecule alli rearrange agutte, adanna place na change maadkolutte. That is nothing but rearrangement reaction. For example, if I take C double bond C, CH3 CH2 H H H. What is the name of this compound? How many carbon atoms? 1 2 3 4. So this is but1-ene. Okay, so this will in presence of acid, this will rearrange to give C double bond C CH3 H H CH3. ಸೊ ಏನಾಯಿತು, ಬೇರೆ ಯಾವುದು ಕಾಂಪೌಂಡ್ ಆ್ಯಡ್ ಆಗಿಲ್ಲ, ಇಲ್ಲಿರೋ CH2 CH3 ಒಂದು CH3 ಗ್ರೂಪ್ ಏನಾಯಿತು, ಇಲ್ಲಿ ಹೋಗಿ ಅಟ್ಯಾಚ್ ಆಯಿತು. CH2 ಗ್ರೂಪ್ ಇಲ್ಲಿ ಆ್ಯಡ್ ಆಯಿತು, ಇಲ್ಲೊಂದು ಹೈಡ್ರೋಜನ್ ಇತ್ತು ಆಲ್ರೆಡಿ. ಸೊ ಐ ಗಾಟ್ CH3. ವಿದಿನ್ ಅ ಮಾಲಿಕ್ಯೂಲ್ rearrangement will take place. Atoms will change their position. Atoms or group of atoms will change their position and rearrangement will occur. So that is nothing but rearrangement reaction. These are all some of the types of reactions which is given in your textbook. There are other examples also, but this is enough for you. Nimge idaddu definitions alla yen kelala.
ಕೇಳಿದ್ರು ಸಿಂಪಲ್ ಇನ್ ಕೇಸ್ ಆಫ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ವಾಟ್ ವಿಲ್ ಹ್ಯಾಪನ್ ಒನ್ ಆಟಮ್ ಆರ್ ಗ್ರೂಪ್ ಆಫ್ ಆಟಮ್ ಆರ್ ಸಬ್ಸ್ಟಿಟ್ಯೂಟೆಡ್ ಬೈ ಅನದರ್ ಆಟಮ್ ಇನ್ ಅ ಮಾಲಿಕ್ಯೂಲ್ ಇನ್ ಕೇಸ್ ಆಫ್ ಅಡಿಷನ್ ರಿಯಾಕ್ಷನ್ ಏನಾಗುತ್ತೆ ಅಡಿಷನ್ ರಿಯಾಕ್ಷನಲ್ಲಿ ಆಟಮ್ಸ್ ವಿಲ್ ಬಿ ಅಟ್ಯಾಚ್ ಟು ದ ಆಟಮ್ಸ್ ವಿಚ್ ಆರ್ ಅಕ್ರಾಸ್ ಡಬಲ್ ಬಾಂಡ್ ವಿಚ್ ಆರ್ ಕನೆಕ್ಟೆಡ್ ಥ್ರೂ ಡಬಲ್ ಬಾಂಡ್ ಡಬಲ್ ಬಾಂಡಿಂದ ಕನೆಕ್ಟ್ ಆಗಿರುತ್ತಲ್ಲ ಆ ಆಟಮ್ಗೆ ಏನಾಗುತ್ತೆ ಬೇರೆ ಆಟಮ್ಸ್ ಬಂದು ಜಾಯಿನ್ ಆಗುತ್ತೆ ಡಬಲ್ ಬಾಂಡ್ ವಿಲ್ ಬ್ರೇಕ್ ಇನ್ ಕೇಸ್ ಆಫ್ ಎಲಿಮಿನೇಷನ್ ರಿಯಾಕ್ಷನ್ ಎಲಿಮಿನೇಷನ್ ರಿಯಾಕ್ಷನ್ನಲ್ಲಿ ಏನಾಗುತ್ತೆ ಸಿಂಪಲ್ ಮಾಲಿಕ್ಯೂಲ್ಸ್ ವಿಲ್ ಬಿ ಎಲಿಮಿನೇಟೆಡ್ ಡ್ಯೂರಿಂಗ್ ದ ರಿಯಾಕ್ಷನ್ ಸಿಂಪಲ್ ಮಾಲಿಕ್ಯೂಲ್ಸ್ ಲೈಕ್ ವಾಟರ್ ವಿಲ್ ಬಿ ಎಲಿಮಿನೇಟೆಡ್ ಏನ ವಾಟರ್ ಅಥವಾ ಬೇರೆ ಯಾವುದೇ ಮಾಲಿಕ್ಯೂಲ್ ಆಗಿರಬಹುದು ಏನಾಗುತ್ತೆ ಎಲಿಮಿನೇಟ್ ಆಗುತ್ತೆ ಮೇ ಬಿ HCl ಕೂಡ ಎಲಿಮಿನೇಟ್ ಆಗಬಹುದು ಸೊ ದೆ ವಿಲ್ ಎಲಿಮಿನೇಟ್ ನೆಕ್ಸ್ಟ್ ಇಸ್ ರೀಅರೇಂಜ್ಮೆಂಟ್ ರಿಯಾಕ್ಷನ್ ವಿದ್ ಇನ್ ಅ ಮಾಲಿಕ್ಯೂಲ್ ಆಟಮ್ಸ್ ವಿಲ್ ರೀಅರೇಂಜ್ ಏನಾಗುತ್ತೆ ಆಟಮ್ಸ್ ರೀಅರೇಂಜ್ ಆಗುತ್ತೆ ದಟ್ ಇಸ್ ನಥಿಂಗ್ ಬಟ್ ರೀಅರೇಂಜ್ಮೆಂಟ್ ರಿಯಾಕ್ಷನ್ ದಟ್ ಈಸ್ ಅಬೌಟ್ ಟೈಪ್ಸ್ ಆಫ್ ರಿಯಾಕ್ಷನ್ ಆರ್ ಟೈಪ್ಸ್ ಆಫ್ ಆರ್ಗ್ಯಾನಿಕ್ ರಿಯಾಕ್ಷನ್ ನೆಕ್ಸ್ಟ್ ಇಸ್ ಮೆಥಡ್ಸ್ ಆಫ್ ಪ್ಯೂರಿಫಿಕೇಶನ್ ಆಫ್ ಆರ್ಗ್ಯಾನಿಕ್ ಕಾಂಪೌಂಡ್ಸ್ ನೆಕ್ಸ್ಟ್ ಟಾಪಿಕ್ ಇಸ್ methods of purification of organic compounds so what is the need of this purification why we should purify organic compounds yenakke organic compounds na purify maadbeku so What will you do is you will synthesize a compound organic compound ಒಂದು ಆರ್ಗ್ಯಾನಿಕ್ ಕಾಂಪೌಂಡ್ನ ಸಿಂಥಸಿಸ್ ಮಾಡ್ತೀರಾ ಅದು ಏನಾಗಿರಲ್ಲ ಪ್ಯೂರ್ ಆಗಿರಲ್ಲ ಬಿಕಾಸ್ ಯು ಆರ್ ಆ್ಯಡಿಂಗ್ ಸಮ್ ಡಿಫ್ರೆಂಟ್ ಕಾಂಪೋನೆಂಟ್ಸ್ ಫಾರ್ ದ ಪ್ರಿಪರೇಷನ್ ಆಫ್ ದಟ್ ಬೇರೆ ಬೇರೆ ರಿಯಾಕ್ಟೆಂಟ್ಸ್ನ ಆ್ಯಡ್ ಮಾಡಿರ್ತೀರ ಏನಕ್ಕೆ ಅದನ್ನು ಪ್ರಿಪೇರ್ ಮಾಡೋಕ್ಕೆ ಆರ್ಗ್ಯಾನಿಕ್ ಕಾಂಪೌಂಡ್ನ ಪ್ರಿಪೇರ್ ಮಾಡೋಕ್ಕೆ ಅಲ್ವಾ ಸೊ ಏನಾಗುತ್ತೆ ಕಂಪ್ಲೀಟಾಗಿ ಕನ್ಸ್ಯೂಮ್ ಆಗಿರಬೇಕು ಅಂತ ಇಲ್ಲ ಫಾರ್ ಎಕ್ಸಾಂಪಲ್ ಐ ಆಮ್ ಟೇಕಿಂಗ್ ರಿಯಾಕ್ಟೆಂಟ್ ಎ ಆ್ಯಂಡ್ ರಿಯಾಕ್ಟೆಂಟ್ ಬಿ ಸೊ ದೇ ವಿಲ್ ಗಿವ್ ದ ಪ್ರಾಡಕ್ಟ್ ಎ ಬಿ ಅಲ್ಲಿ ಏನಾಗಬಹುದು ಎಲ್ಲ ಏನು ರಿಯಾಕ್ಟ್ ಆಗಬೇಕು ಅಂತ ಇಲ್ಲ ಸಮ್ ಮೇ ರಿಟೇನ್ ಸ್ವಲ್ಪ ಹಾಗೆ ಉಳ್ಕೋಬಹುದು ಅಥವಾ ಬೇರೆ ಇಂಪ್ಯೂರಿಟೀಸ್ ಯಾವುದೋ ಒಂದು ಇನ್ಸಾಲ್ಯುಬಲ್ ಇಂಪ್ಯೂರಿಟೀಸ್ ಅಥವಾ ಬೇರೆ ಯಾವುದಾದ್ರೂ ಇಂಪ್ಯೂರಿಟೀಸ್ ಪ್ರೆಸೆಂಟ್ ಆಗಿರಬಹುದು ಕಾಂಪೌಂಡಲ್ಲಿ ಐ ವಾಂಟ್ ಅ ಪ್ಯೂರ್ ಕಾಂಪೌಂಡ್ ಐ ಡೋಂಟ್ ವಾಂಟ್ ಅಡಲ್ಟರ್ಡ್ ಆರ್ ಎನಿ ಇಂಪ್ಯೂರ್ ಕಾಂಪೌಂಡ್ಸ್ ಎಸ್ ಫಾರ್ ದ ರಿಯಾಕ್ಷನ್ ಟು ಹ್ಯಾಪನ್ ಆರ್ ಫಾರ್ ಸ್ಟಡಿಯಿಂಗ್ ಅಬೌಟ್ ಅನ್ ಕಾಂಪೌಂಡ್ ಐ ವಾಂಟ್ ಪ್ಯೂರ್ ಕಾಂಪೌಂಡ್ ಸೊ ವಾಟ್ ಐ ವಿಲ್ ಡೂ ಇಸ್ ಐ ವಿಲ್ ಆಫ್ಟರ್ ಸಿಂಥಸೈಸಿಂಗ್ ದಿಸ್ ಕಾಂಪೌಂಡ್ ಐ ವಿಲ್ ಪ್ಯೂರಿಫೈ ದಿಸ್ ದರ್ ಆರ್ ಸರ್ಟನ್ ಮೆಥಡ್ಸ್ ಫಾರ್ ಪ್ಯೂರಿಫಿಕೇಶನ್ ಡಿಪೆಂಡಿಂಗ್ ಆನ್ ವಿಚ್ ಟೈಪ್ ಆಫ್ ಕಾಂಪೌಂಡ್ ಯು ಆರ್ ಟೇಕಿಂಗ್ ಯಾವ ಕಾಂಪೌಂಡ್ನ ತಗೋತಿದ್ದೀರಾ ಅದರದ್ದು ನೇಚರ್ ಏನು ವೆದರ್ ಇಟ್ ಅ ಸಾಲಿಡ್ ಲಿಕ್ವಿಡ್ ಆರ್ ಗ್ಯಾಸ್ ಅದರ ನೇಚರ್ ಮೇಲೆ ಡಿಪೆಂಡ್ ಆಗಿ ಏನಾಗಿರುತ್ತೆ ನೀವು ಅದನ್ನು ಬೇರೆ ಬೇರೆ ಮೆಥಡಿಂದ ಪ್ಯೂರಿಫೈ ಮಾಡಬಹುದು ಓಕೆ ಸೊ ಇನ್ ಟುಡೇಸ್ ಕ್ಲಾಸ್ ವಿ ಆರ್ ಗೋಯಿಂಗ್ ಟು ಸ್ಟಾರ್ಟ್ ವಿತ್ ಸಮ್ ಆಫ್ ದ ಮೆಥಡ್ಸ್ ಆಫ್ ಪ್ಯೂರಿಫಿಕೇಶನ್ ನಿಮಗೆ ಯಾವ್ಯಾವ್ದದ ಅಂದರೆ ಸಬ್ಲಿಮೇಷನ್ ಯು ಹ್ಯಾವ್ ಸಬ್ಲಿಮೇಷನ್ ಸೆಕೆಂಡ್ ಇಸ್ ಕ್ರಿಸ್ಟಲೈಸೇಷನ್ crystallization and distillation and next one is your chromatography and last one is differential extraction fifth one is differential extraction so these are all some of the methods which you are going to learn in your first year so nimge en neevu 10th al study madidre I think about all this and yeah even about chromatography I think sublimation itto crystallization itto distillation itto differential extraction kuda ittu nimge I don't know about chromatography okay so these are all the simple methods which are used for purification of organic compounds ಆರ್ಗ್ಯಾನಿಕ್ ಕಾಂಪೌಂಡ್ಸ್ ಏನಕ್ಕೆ ಪ್ಯೂರಿಫೈ ಮಾಡಬೇಕು ಆಫ್ಟರ್ ಸಿಂಥಸಿಸ್ ದೆ ವಿಲ್ ನಾಟ್ ಬಿ ಪ್ಯೂರ್ ಪ್ಯೂರ್ ಆಗಿರಲ್ಲ ಸಿಂಥಸಿಸ್ ಆದ ತಕ್ಷಣ ಯು ರಿಕ್ವೈರ್ ಪ್ಯೂರ್ ವಾಟ್
ಪ್ಯೂರ್ ಕಾಂಪೌಂಡ್ ಫಾರ್ ಯುವರ್ ಸ್ಟಡೀಸ್. ಅದನ್ನ ಸ್ಟಡಿ ಮಾಡೋಕ್ಕೆ, ಅದರದ್ದು ಪ್ರಾಪರ್ಟೀಸ್ ಎಲ್ಲ ನೋಡೋಕ್ಕೆ ಏನು ಬೇಕು ನಿಮಗೆ? ಪ್ಯೂರ್ ಕಾಂಪೌಂಡ್ ಬೇಕು. ಮಿಕ್ಸ್ಚರ್ ಇದ್ರೆ ಅಥವಾ ಇಂಪ್ಯೂರಿಟೀಸ್ ಪ್ರೆಸೆಂಟ್ ಆಗಿದ್ರೆ ಏನಾಗುತ್ತೆ? ಅದರದ್ದು ಪ್ರಾಪರ್ಟೀಸ್ ಚೇಂಜ್ ಆಗೋಗ್ಬಿಡುತ್ತೆ. ಸೊ ಏನು ಮಾಡ್ತೀರಾ? ಫಾರ್ ದ ಟು ಪ್ಯೂರಿಫೈ ಯುವರ್ ಆರ್ಗ್ಯಾನಿಕ್ ಕಾಂಪೌಂಡ್ಸ್, ದರ್ ಆರ್ ಸರ್ಟನ್ ಮೆಥಡ್ಸ್ ವಿಚ್ ಡಿಪೆಂಡ್ಸ್ ದ ಸೆಲೆಕ್ಷನ್ ಆಫ್ ಯುವರ್ ಮೆಥಡ್ಸ್ ಡಿಪೆಂಡ್ಸ್ ಆನ್ ದ ನೇಚರ್ ಆಫ್ ಆರ್ಗ್ಯಾನಿಕ್ ಕಾಂಪೌಂಡ್. ಅದರದ್ದು ಯಾವ ಥರ ನೇಚರ್ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಸೊ ಲೆಟ್ ಇಸ್ ಸ್ಟಡಿ ದೆಮ್ ಒನ್ ಬೈ ಒನ್. ಫಸ್ಟ್ ಇಸ್ ಸಬ್ಲಿಮೇಷನ್. ಸಬ್ಲಿಮೇಷನ್, ವಾಟ್ ಇಸ್ ಸಬ್ಲಿಮೇಷನ್? ಸಬ್ಲಿಮೇಷನ್ ಅಂದರೆ ಏನು? ಸೊ ಇಟ್ಸ್ ಅ ಕನ್ವರ್ಷನ್, ಡೈರೆಕ್ಟ್ ಕನ್ವರ್ಷನ್ ಆಫ್ ಎ ಸಾಲಿಡ್ ಕಾಂಪೌಂಡ್ ಇಂಟು ಗೇಷಿಯಸ್ ಕಾಂಪೌಂಡ್. ಯೂಶ್ವಲಿ ಏನಾಗುತ್ತೆ ನಿಮಗೆ, ಕಾಂಪೌಂಡ್ನ ಹೀಟ್ ಮಾಡಿದಾಗ, ಇಫ್ ಇಟ್ ಇಸ್ ಅ ಸಾಲಿಡ್, ಇಫ್ ಐ ಹೀಟ್ ದಿಸ್, ಇಟ್ ವಿಲ್ ಕನ್ವರ್ಟ್ ಇಂಟು ಲಿಕ್ವಿಡ್. ಲಿಕ್ವಿಡ್ ಅಪಾನ್ ಹೀಟಿಂಗ್ ಗಿವ್ಸ್ ಗ್ಯಾಸ್, ಇಟ್ ವಿಲ್ ಬಿ ಕನ್ವರ್ಟೆಡ್ ಇಂಟು ಗ್ಯಾಸ್. ಆ್ಯಂಡ್ ಇಫ್ ಯು ಕೂಲ್ ದಮ್ ಇಟ್ ವಿಲ್ ಬಿಕಮ್ ಲಿಕ್ವಿಡ್, ಆ್ಯಂಡ್ ಅಗೇನ್ ಇಫ್ ಯು ಕೂಲ್ ದಮ್ ಇಟ್ ವಿಲ್ ಬಿಕಮ್ ಸಾಲಿಡ್. ಓಕೆ, ಸೊ ವಾಟ್ ವಿಲ್ ಹ್ಯಾಪನ್ ಇನ್ ಸಬ್ಲಿಮೇಷನ್? ಡೈರೆಕ್ಟ್ ಕನ್ವರ್ಷನ್ ಆಫ್ ಸಾಲಿಡ್ ಟು ಗೇಷಿಯಸ್ ಸ್ಟೇಟ್ ವಿಲ್ ಟೇಕ್ಸ್ ಪ್ಲೇಸ್ ಆನ್ ಹೀಟಿಂಗ್. ದಿಸ್ ಇಸ್ ಸಬ್ಲಿಮೇಷನ್. ವಾಟ್ ವಿಲ್ ಹ್ಯಾಪನ್ ಇನ್ ಸಬ್ಲಿಮೇಷನ್? ಇಫ್ ಯು ಹೀಟ್ ಎ ಕಾಂಪೌಂಡ್, ಇಟ್ ವಿಲ್ ಡೈರೆಕ್ಟ್ಲಿ ಸಾಲಿಡ್ ಕಾಂಪೌಂಡ್ ಇಟ್ ವಿಲ್ ಡೈರೆಕ್ಟ್ಲಿ ಕನ್ವರ್ಟೆಡ್ ಇಂಟು ಗ್ಯಾಸ್. ಅದೇನಾಗುತ್ತೆ? ಡೈರೆಕ್ಟ್ ಆಗಿ ಗ್ಯಾಸ್ ಆಗಿ ಕನ್ವರ್ಟ್ ಆಗುತ್ತೆ ವಿದೌಟ್ ಎಂಟರಿಂಗ್ ಇಂಟು ಲಿಕ್ವಿಡ್ ಫೇಸ್. ಲಿಕ್ವಿಡ್ ಫೇಸ್ಗೆ ಎಂಟರ್ ಆಗದೇ ಗೇಷಿಯಸ್ ಫೇಸ್ಗೆ ಕನ್ವರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಯುವರ್ ಕ್ಯಾಂಪರ್, ಮನೇಲಿ ಕರ್ಪೂರ ಇರುತ್ತಲ್ವ, ದೇವ್ರಿಗೆ ಪೂಜೆ ಮಾಡೋದು, ಏನಾಗುತ್ತೆ ಅದು? ಅದಕ್ಕೆ ನೀವು ಬೆಂಕಿ ಹಾಕಿದ ತಕ್ಷಣ ಡೈರೆಕ್ಟಾಗಿ ಗೇಷಿಯಸ್ ಸ್ಟೇಟ್ಗೆ ಕನ್ವರ್ಟ್ ಆಗುತ್ತೆ. ಲಿಕ್ವಿಡಲ್ಲಿ, ಲಿಕ್ವಿಡ್ ಫಾರ್ಮಲ್ಲಿ ಕನ್ವರ್ಟ್, ಲಿಕ್ವಿಡ್ ಫಾರ್ಮಲ್ಲಿ ಇರುತ್ತೆ ಅದು? ನೋ, ಸಾಲಿಡ್ ಫಾರ್ಮಲ್ಲಿ ಇರುತ್ತೆ. ನೀವು ಅದಕ್ಕೆ ಏನು ಮಾಡ್ತೀರಾ, ಬೆಂಕಿ ಹಾಕಿದ ತಕ್ಷಣ ಡೈರೆಕ್ಟಾಗಿ ಗೇಷಿಯಸ್ ಫಾರ್ಮ್ಗೆ ಕನ್ವರ್ಟ್ ಆಗುತ್ತೆ. ಓಕೆ, ಸೊ ದಟ್ ಇಸ್ ಕಾಲ್ಡ್ ಸಬ್ಲಿಮೇಷನ್, ಡೈರೆಕ್ಟ್ ಕನ್ವರ್ಷನ್ ಆಫ್ ಸಾಲಿಡ್ ಇಂಟು ಗೇಷಿಯಸ್ ಸ್ಟೇಟ್. ಡೈರೆಕ್ಟ್ ಕನ್ವರ್ಷನ್ ಆಫ್ ಅ ಮಟೀರಿಯಲ್ ಫ್ರಾಮ್ ಸಾಲಿಡ್ ಸ್ಟೇಟ್ ಟು ಗೇಷಿಯಸ್ ಸ್ಟೇಟ್ ಇಸ್ ಕಾಲ್ಡ್ ಆಸ್ ಸಬ್ಲಿಮೇಷನ್ ಆನ್ ಹೀಟಿಂಗ್. ಓಕೆ, ದಿಸ್ ಹ್ಯಾಪನ್ಸ್ ಅಪಾನ್ ಹೀಟಿಂಗ್. ಸೊ ಡೈರೆಕ್ಟ್ ಕನ್ವರ್ಷನ್ ಆಫ್ ಸಾಲಿಡ್ ಟು ಗೇಷಿಯಸ್ ಸ್ಟೇಟ್ ಇಸ್ ಕಾಲ್ಡ್ ಆಸ್ ಸಬ್ಲಿಮೇಷನ್. ಸೊ ಹಿಯರ್, ಬೈ ಯೂಸಿಂಗ್ ಸಬ್ಲಿಮೇಷನ್ ಟೆಕ್ನಿಕ್, ಯು ಕ್ಯಾನ್ ಪ್ಯೂರಿಫೈ ಸಬ್ಲಿಮೇಬಲ್ ಇಂಪ್ಯೂರಿಟೀಸ್ ಫ್ರಾಮ್ ನಾನ್ ಸಬ್ಲಿಮೇಬಲ್ ಇಂಪ್ಯೂರಿಟೀಸ್. ಇಟ್ ಈಸ್ ಯೂಸ್ಡ್ ಫಾರ್ ಪ್ಯೂರಿಫಿಕೇಶನ್ ಆಫ್ ಸಬ್ಲಿಮೇಬಲ್ ಕಾಂಪೌಂಡ್ಸ್ ಫ್ರಾಮ್ non-sublimable impurities. So this is what will happen. ಸೊ ಏನು ಮಾಡ್ತೀರಾ, ನಿಮಗೆ ಒಂದು ಕಾಂಪೌಂಡ್ ಇರುತ್ತೆ, ಅದರಲ್ಲಿ ನಿಮಗೆ ಬೇಕಾಗಿರೋ ಕಾಂಪೌಂಡ್ ಏನಾಗಿರುತ್ತೆ? ಸಬ್ಲಿಮೇಬಲ್ ಕಾಂಪೌಂಡ್ ಆಗಿರುತ್ತೆ. ದಟ್ ಮೀನ್ಸ್ ಅದು ಡೈರೆಕ್ಟ್ ಆಗಿ ಸಾಲಿಡ್ ಸ್ಟೇಟಿಂದ ಏನಾಗುತ್ತೆ, ಗೇಷಿಯಸ್ ಸ್ಟೇಟ್ಗೆ ಕನ್ವರ್ಟ್ ಆಗುತ್ತೆ. ಬಟ್ ಇಂಪ್ಯೂರಿಟಿ ಇರುತ್ತಲ್ಲ, ಇಂಪ್ಯೂರಿಟಿ ಇಸ್ ನಾನ್ ಸಬ್ಲಿಮೇಬಲ್, ಅದು ಡೈರೆಕ್ಟ್ ಆಗಿ ಗೇಷಿಯಸ್ ಸ್ಟೇಟ್ಗೆ ಕನ್ವರ್ಟ್ ಆಗಲ್ಲ. ಇನ್ ದ್ಯಾಟ್ ಟೈಪ್ ಆಫ್ ಕೇಸಸ್ ಯು ವಿಲ್ ಅಪ್ಲೈ ದ ಸಬ್ಲಿಮೇಷನ್ ಟೆಕ್ನಿಕ್. ಸೊ ಏನು ಮಾಡ್ತೀರಾ ಇಲ್ಲಿ ಸಬ್ಲಿಮೇಷನ್ ಟೆಕ್ನಿಕಲ್ಲಿ? ಯು ಆರ್ ಗೋಯಿಂಗ್ ಟು ಟೇಕ್ ದ್ಯಾಟ್ ಕಾಂಪೌಂಡ್, ಪೌಡರ್ಡ್ ಕಾಂಪೌಂಡ್ನ ತಗೋತೀರಾ ಇನ್ ಅ ಚೈನಾ ಡಿಶ್. ಯು ವಿಲ್ ಟೇಕ್ ಪೌಡರ್ಡ್ ಕಾಂಪೌಂಡ್. ಯಾವ ಕಾಂಪೌಂಡ್ನ ನಿಮಗೆ ಪ್ಯೂರಿಫೈ ಮಾಡಬೇಕು ಅದನ್ನು ಪೌಡರ್ ಫಾರ್ಮಲ್ಲಿ ತಗೋತೀರಾ. ಆ್ಯಂಡ್ ಯು ವಿಲ್ ಹೀಟ್ ದ್ಯಾಟ್ ಕಾಂಪೌಂಡ್ ಆ್ಯಂಡ್ ವಾಟ್ ಯು ಆರ್ ಗೋಯಿಂಗ್ ಟು ಇನ್ವರ್ಟ್ ಅ ಫನ್ನಲ್ ಆನ್ ದಿಸ್ ಆ್ಯಂಡ್ ಪುಟ್ ಅ ಕಾಟನ್ ಪ್ಲಗ್ ಆನ್ ದಿಸ್ ಫನ್ನಲ್. ಓಕೆ, ಸೊ ಏನಾಗುತ್ತೆ, ಇಟ್ ಕಂಟೇನ್ಸ್ ಯುವರ್ ಸಬ್ಲಿಮೇಬಲ್ ಕಾಂಪೌಂಡ್ ಅಲಾಂಗ್ ವಿತ್ ನಾನ್ ಸಬ್ಲಿಮೇಬಲ್ ಇಂಪ್ಯೂರಿಟೀಸ್.
So you are going to put a filter paper in which pores are present. Pores ira filter paper na idr mele en martira idtira. So enagutte when you heat this compound, this is not liquid, this is solid. Okay, so this is in solid state. I'll write it like this. So in sublimation, when you heat this compound, the sublimable compounds, that is required compound, the compound which you want, which you require, will sublime. Adena agutte gaseous state ke convert agutte, gaseous state ke convert agutte, convert agi en agutte, they will deposit on cooling, they will deposit on this funnel. Funnel mele en agutte deposit agutte, illi ena cotton hakirtivi, so that the compound should not escape from this. ಇಲ್ಲಿಂದ ಎಸ್ಕೇಪ್ ಆಗಬಾರ್ದು ಕಾಂಪೌಂಡ್ ಅಂತ ಏನು ಮಾಡ್ತೀವಿ, ಇಲ್ಲಿ ಕಾಟನ್ ಪ್ಲಗ್ ಹಾಕಿರ್ತೀವಿ. ಸೊ ಏನಾಗುತ್ತೆ, ಅಪಾನ್ ಸಬ್ ಹೀಟಿಂಗ್ ಸಬ್ಲಿಮೇಬಲ್ ಕಾಂಪೌಂಡ್ ವಿಲ್ ಕನ್ವರ್ಟ್ ಇನ್ ಟು ಗೇಷಿಯಸ್ ಸ್ಟೇಟ್, ಆಟ್ ಇಟ್ ವಿಲ್ ಗೋ ಟು ವೇಪರ್ ಸ್ಟೇಟ್, ವೇಪರ್ ಸ್ಟೇಟ್ಗೆ ಹೋಗಿ ಇಲ್ಲಿ ಏನಾಗುತ್ತೆ, ಕಂಡೆನ್ಸ್ ಆಗುತ್ತೆ. ಸೊ ಇಮ್ ಲೀವಿಂಗ್ ಬಿಹೈಂಡ್ ದ ಇಂಪ್ಯೂರಿಟೀಸ್ ಇನ್ ದ ಚೈನಾ ಡಿಶ್. ಚೈನಾ ಡಿಶಲ್ಲಿ ನಿಮಗೆ ಏನು ಸಿಗುತ್ತೆ, ಇಂಪ್ಯೂರಿಟೀಸ್ ಮಾತ್ರ ಸಿಗುತ್ತೆ. ಸೊ ದಿಸ್ ಇಸ್ ಸಬ್ಲಿಮೇಷನ್, ದಿಸ್ ಇಸ್ ವೆರಿ ಸಿಂಪಲ್ ಟೆಕ್ನಿಕ್ for the purification of camphor, naphthalene. Naphthalene balls gottalva battel irtare jirle barbardu anta alva. So that they are all sublimable compounds, they are all purified by the sublimation technique. En martira, you are going to heat a compound which contains sublimable compound and non sublimable impurities. So compound will go into vapor state and it will be deposited on this funnel, leaving behind the impurities. Impurities na illa bit bit enagutte adu sublimation agutte, it will go into vapor state. So after that you can collect them. Illi melgade funnel alli iruttala adna en maadabodu, collect maadabodu. This is about sublimation. So why sublimation is used? Sublimation is used for the purification of the substance, so which contains sublimable compounds and non sublimable impurities. Okay, so this is about sublimation. Next is crystallization. Let's continue that in next class. Okay, thank you.